ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಎಲ್ಲನೂ ಶಿರೋಯಿ ತಳಿ ಇದಾವೆ, ಕಟಿಂಗ್ ಗೋಡ್ಸ್ಗಳಿದ್ದಾವೆ, ಆಮೇಲೆ ಚಿಕ್ಕವೂ ಇದಾವೆ, ಅಂದರೆ ಕಿಡ್ಸ್ಗಳನ್ನ ಇದ್ದಾವೆ. ಅದ್ರ ಜೊತೆ ಏನಂತಂದರೆ ರಾಜಸ್ಥಾನ್ ಕುರಿಗಳು ನೋಡಿರ್ಬೇಕು. ನಮ್ಮ ಕಡೆ ಆ ಥರ ಕೆಂಗೂರು ಸಿಗ್ತಾವಲ್ಲ, ಆ ಕಡೆ ಇರುವಂಥ ವಿಶೇಷ ತಳಿಗಳು ಕುರಿಗಳನ್ನ ಅವನು ಎಲ್ಲನೂ ಇದಾವೆ. ಎಲ್ಲನೂ ಏನಂತಂದರೆ 210 ರೂಪಾಯಿ ಪರ್ ಕೆ ಜಿ ಇದ್ದಾವೆ. ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಯಾವುದೇ ದುಡ್ಡು ಹಾಕಬೇಕಾಗಿತ್ತು ಅಂತಂದರೆ ಅಡ್ವಾನ್ಸಾಗಿ ಹಾಕ್ಲಾರ್ದೆ, ಸೊ ನಿಮ್ಗೆ 50 ಅಥವಾ 100 ಬೇಕಾಗಿತ್ತು ಅಂತಂದರೆ ನೇರವಾಗಿ ಅಲ್ಲಿ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಖರೀದಿಸಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ನಿಮ್ಮ ದುಡ್ಡಿಗೆ ಮೌಲ್ಯ ಇದೆ ಅದನ್ನು. ಸೊ ನನ್ನ ಚಾನಲಲ್ಲಿ ಕೊಡೋದಷ್ಟೇ. ಸೊ ರಾಜಸ್ಥಾನ್ ತಳಿಗಳು ತಂದು ಇಲ್ಲಿ ಸಾಕಾಣಿಕೆ ಮಾಡಲಿ ನಮ್ಮ ಜನರು ಅನ್ನೋ ಉದ್ದೇಶ ಅಷ್ಟೇ. ಅದನ್ನು ನೀವು ಖರೀದಿಸಲೇಬೇಕು ಅನ್ನೋದು ವಿಚಾರ ಇಲ್ಲ ನಂದು. ಸೊ ಆ ಕಡೆ ತಳಿಗಳು ಏನಂತಂದರೆ ಸೊ ಬೇಗ ಬೆಳವಣಿಗೆ ಆಗುವಂಥ ತಳಿಗಳು, ಕುರಿ ಆಗಲಿ ಅಥವಾ ಮೇಕೆ ಆಗಲಿ, ಶಿರೋಯಿ ಆಗಲಿ, ಬೀಟಲ್ ಆಗಲಿ, ರಾಜಸ್ಥಾನ್ ಕುರಿಗಳಾಗಲಿ, ಸೊ ಈ ಥರ ಎಲ್ಲ ತಳಿಗಳು ಇರ್ತಾವಲ್ಲ, ನಮ್ಮ ಒಂದು ಈ ಕಡೆ ಭಾಗಕ್ಕೆ ಪರಿಚಯಿಸಿದರೆ ಆ ಜನರಿಗೆ ಅವ್ರ ಲೋಕಲ್ ತಳಿಗಳ ಜೊತೆ ಸಾಕಾಣಿಕೆ ಮಾಡಲ್ಲ ಅನ್ನೋದಷ್ಟೇ ನನ್ನ ಉದ್ದೇಶ. ಸೊ ಹಂಗಾಗಿ ನೀವು ಯಾವುದೇ ಆಗಲಿ ಪರಿಶೀಲನೆ ಮಾಡಿ ಖರೀದಿಸಿ ಅಂತ ಹೇಳ್ತೀನಿ ನಾನು ಮತ್ತೊಮ್ಮೆ. ಸೊ ವಿಶೇಷವಾದ ತಳಿಗಳು ನೋಡಿ ಕಾಣ್ತಿದೆ ಯಾವ ಥರ ಇದಾವೆ ಅಂತೇಳಿ. ಹೆವಿ ವೇಟ್ ಬರೋಂಥ ತಳಿಗಳು ಕುರಿಗಳು ಏನಂತಂದರೆ ಕನಿಷ್ಠ 8ರಿಂದ 10 kg ರಾಜಸ್ಥಾನ್ ಕುರಿಗಳು. ಸೊ ಆ ಥರ ಒಂದು, ಯಾಕಂತಂದರೆ ಆ ಬ್ಲ್ಯಾಕ್ ಹೆಡ್ ಥರ ಇರುತ್ತೆ, ಅಂದರೆ ಒಂಥರ ನೋಡಿದರೆ ಡಾರ್ಪರ್ ಥರ. ಸೊ ಆ ಥರ ಒಂದು ಮೂಲ ತಳಿಗಳು ಅಂತ ಅನಿಸುತ್ತೆ. ಬ್ಲ್ಯಾಕ್ ಹೆಡ್ಡು, ವೈಟ್ ಹೆಡ್ಡು, ಸೇಮ್ ಅದೇ ಥರ ಕಾಣುತ್ತೆ, ಬಟ್ ಡಾರ್ಪರ್ ಅಲ್ಲ. ನೋಡಿ ಕಾಣ್ತಿದೆ ಬ್ಲ್ಯಾಕ್ ಹೆಡ್ ಯಾವ ಥರ ಇದಾವೆ ಅಂತೇಳಿ. ಸೊ ಅದೇ ಒಂದು ಕೆಟಗರಿಗೆ ಸೇರಿರುವಂಥ ಇವು ರಾಜಸ್ಥಾನ್ ಕುರಿಗಳಿವು. ಸೊ ಅದ್ರ ಜೊತೆ ಶಿರೋಯಿ, ಆಮೇಲೆ ನಿಮ್ಗೆ ಗೊತ್ತಿದೆ ಬೀಟಲ್ ಆಗಲಿ, ಅವೆಲ್ಲ ಜನರಲ್ ಆಗಿ ಅಂತೂ ನಿಮ್ಗೆ ಈಗಾಗಲೇ ನೋಡಿದಿರಿ. ಸೊ ಎಲ್ಲ ಟೈಪ್ಸ್ ಇದ್ದಾವೆ, ಎಲ್ಲನೂ 210 ರೂಪಾಯಿ ಪರ್ ಕೆ ಜಿ ಅಂತ ಹೇಳ್ತಿದ್ದಾರೆ. ಸೊ ಅವ್ರ ಜೊತೆ ಮಾತಾಡ್ಕೊಳ್ಳಿ ಯಾವ ಥರ ಇದೆ ಅಂತೇಳಿ. ಆಮೇಲೆ ನಿಮ್ಗೆ ಏನಂತಂದರೆ ಒಂದು ಕನಿಷ್ಠ ಒಂದು 50 ಮೇಲೆ ತೊಗೊಂಡ್ರೆ ಫುಡ್ ಉಚಿತ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವ್ರು. ಅಂದರೆ 200-250 ರೂಪಾಯಿ 200-250 ಕೆ ಜಿ ಅಲ್ಲಿರುವಂಥ ಫುಡ್ ಲೀಫ್ ಸಿಗುತ್ತಲ್ಲ, ಎಲೆ. ಸೊ ಆ ಕಡೆ ಸಿಗುವಂಥ ಎಲೆ ಏನಂತಂದರೆ ಫ್ರೀಯಾಗಿ ಕೊಡ್ತೀನಿ ಸರ್ ಅವ್ರಿಗೆ ಅಂತ ಹೇಳಿದ್ದಾರೆ. ಸೊ ಯಾರೇ ಬೇಕಾಗಿತ್ತು ಅಂತಂದರೆ ಮಾತಾಡ್ಕೊಳ್ಳೋ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಸೊ ಯಾವ ಥರ ಇದೆ, ಯಾವ ಥರ ಸರ್ವಿಸ್ ಕೊಡ್ತಾರೆ, ಏನಿದೆ, ಯಾವ ಥರ ಸಾಕಾಣಿಕೆ ಮಾಡಬೇಕು, ಪ್ರತಿಯೊಂದು ಹೇಳ್ತೀನಿ ಅಂತ ಹೇಳಿದ್ದಾರೆ ಅವರು. ನೀವು ಕೇಳ್ಕೊಳ್ಳಿ, ಸರ್ ನಾವು ಬರಬೇಕಾದ್ರೆ ಯಾವ ಥರ ಇಲ್ಲ, ಯಾವ ಥರ ತೊಗೋಬೇಕು. ಈಗ ದುಡ್ಡು ಕೊಡ್ತಾ ಇದ್ದೀರಿ ಅಂತಂದ ತಕ್ಷಣ ಸುಮ್ಮನೆ ಬ್ಲೈಂಡಾಗಿ ದುಡ್ಡು ಹಾಕೋದಲ್ಲ. ಸೊ ಅಲ್ಲಿ ಹೋಗಿ ನೋಡಿ ಮಾಡಿ ತೊಗೊಳ್ರಿ ಅಂತ ನಾನು ಹೇಳ್ತೀನಿ. ಕುರಿಗಳು ಅಂದ್ರೆ ಭಾಳ ಇಷ್ಟ ಆಯ್ತು ನನಗೆ, ನೋಡಿ ಯಾವ ಥರ ಇದಿದ್ದಾವೆ ಅಂತೇಳಿ. ಕುರಿಗಳು, ಮೇಕೆಗಳನ್ನೂ ಚೆನ್ನಾಗಿದ್ದಾವೆ. ತಂದು ನೀವು ಆರಾಮಾಗಿ ನಿಮ್ಮ ಲೋಕಲ್ ತಳಿಗಳು ಕ್ರಾಸಿಂಗ್ ಮಾಡಿಸಿ ಸಾಕಾಣಿಕೆ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಇವೆಲ್ಲ ನೀವು ನೋಡ್ತಾ ಇರೋದು ರಾಜಸ್ಥಾನಿಂದ ದೃಶ್ಯಾವಳಿಗಳು. ಸೊ ಯಾರೇ ಬೇಕಾಗಿತ್ತು ಅಂತಂದರೆ ಕರೆ ಮಾಡಿರಿ, ದಯಾಮ ಗೋಟ್ ಫಾರ್ಮ್ ಅಂತೇಳಿ, ರಾಜಸ್ಥಾನಿಂದ ಇವೆಲ್ಲನೂ. ಟೋಟಲ್ ಏನಂತಂದರೆ 200ರಿಂದ 300 ತಳಿಗಳು ಅವ್ರ ಹತ್ರ ಇದ್ದಾವೆ, ಅಂದರೆ ಕುರಿಗಳು ಎಲ್ಲನೂ ಫಾರ್ಮ್ ಹೌಸಲ್ಲಿ ಇದ್ದಾವೆ. ಯಾಕಂದ್ರೆ ಈಗ ಸಮ್ಮರ್ ಬರ್ತಾ ಇದೆ, ಸೊ ಸಾಕಾಣಿಕೆ ಮಾಡೋಕ್ಕೆ ಚೆನ್ನಾಗಿ ಅಂತಂತೀನಿ. ಯಾಕೆಂತಂದರೆ ರಾಜಸ್ಥಾನ್ ತಳಿಗಳು ಜಾಸ್ತಿ, ಆ ಕಡೆ ಬಿಸಿಲು ಜಾಸ್ತಿ. ರಾಜಸ್ಥಾನ ಅಂತಂದರೆ ಮರುಭೂಮಿ ಅಲ್ವಾ. ಶಿರೋಯಿ ಆಗಿರ್ಬೋದು, ಗುಜರಿ ಆಗಿರ್ಬೋದು, ತೋತಪುರಿ ಆಗಿರ್ಬೋದು, ಕುರಿಗಳಾಗಿರ್ಬೋದು. ಸೊ ನಮಗೇನಂತಂದ್ರೆ ಸಮ್ಮರ್ ಬರ್ತಾ ಇದೆ, ಅಲ್ಲಿಂದ ಬಿಸಿಲು. ಸೊ ನೆಕ್ಸ್ಟ್ ಏನಂತಂದರೆ ಫೆಬ್ರವರಿ, ಮಾರ್ಚ್ ಸಮ್ಮರ್ ಬಂತು ಅಂತಂದರೆ ಸೊ ಬಿಸಿಲಿಗೆ ತಂದರೆ ಏನಂತಂದರೆ ಸ್ವಲ್ಪ ಸ್ಟಾರ್ಟಿಂಗ್ ತಂದ ತಕ್ಷಣ ಯಾವುದೇ ಒಂದು ಪ್ರಾಬ್ಲಮ್ ಆಗೋಲ್ಲ, ಹೊಂದ್ಕೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಸೊ ಸಾಕಾಣಿಕೆ ಮಾಡೋರಿಗೆ ಚೆನ್ನಾಗಿದೆ. ಸೊ ಯಾರೇ ಬೇಕಾಗಿತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.